ಪ್ರೈಸ್ ದ ಲಾರ್ಡ್. ಆಶೀರ್ವದಿಸಲ್ಪಟ್ಟಂತಹ ಸುಂದರವಾದ ಈ ಪುನರುತ್ಥಾನ ದಿನದಲ್ಲಿ ನಿಮ್ಮೆಲ್ಲರನ್ನು ನೆನೆಸಿ ಪ್ರಾರ್ಥನಾ ಮಾಡಲಿಕ್ಕೂ ನಿಮ್ಮ ಸಂಘ ಮಾತನಾಡಲಿಕ್ಕೂ ದೇವರು ಕೊಟ್ಟ ಸದಾವಕಾಶಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ಕೊರೋನಾ ಎಫೆಕ್ಟ್ ಹೆಚ್ಚಾಗ್ತಾ ಇದ್ದಾನೆ, ಆದರೆ ಹಲವಾರು ಸ್ಥಳಗಳಲ್ಲಿ ಅದು ಕಂಟ್ರೋಲ್ ಕೂಡ ಆಗ್ತಾ ಇದ್ದಾನೆ. ಅದೊಂದು ಶುಭ ಸೂಚನೆಯಾಗಿದೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ಬೆಂಗಳೂರು ಪಟ್ಟಣಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಯಾವತ್ತು ಎಲ್ಲರೂ ಒಂದು ಕೂಡಿ ಒಂದು ಆರಾಧನೆ ಸಾಧ್ಯವಾಗುತ್ತೆ ಎಂದು ಹೇಳಕ್ಕೆ ಆಗುವುದಿಲ್ಲ, ಆದರೆ ನನಗೆ ನಿರೀಕ್ಷೆ ಉಂಟು. ಖಂಡಿತವಾಗಿ ಅಂಥದ್ದೊಂದು ದಿನ ಕೆಲ ತಿಂಗಳುಗಳ ನಂತರ ಬರ್ತಾ ಇದ್ದಾನೆ. ಇವತ್ತಿನ ಧ್ಯಾನಕ್ಕಾಗಿ ಬೈಬಲ್ನ ಓಪನ್ ಮಾಡಿಕೊಳ್ಳೋಣ. ಸತ್ಯವೇದ ಗ್ರಂಥ ಯೂದ ಬರೆದಿರುವ ಪತ್ರಿಕೆ ಈ ಪತ್ರಿಕೆಯಲ್ಲಿ ಬರೀ 25 ವಾಕ್ಯಗಳೇ ಇರುವುದು, ಆದರೆ ಪೂರ್ವಕಾಲ ಅದಕ್ಕೆ ಹಿಂದಿರುವ ನಿತ್ಯತೆ ಇನ್ನು ಬರಲಿಕ್ಕಿರುವ ರಾಜ್ಯ ಈಗ ನಾವು ಹಾದು ಹೋಗ್ತಾ ಇರುವ ಅಂತ್ಯಕಾಲ ಇಂಥದ ವಿಷಯಗಳ ಬಗ್ಗೆ ಭಾಳ ಸ್ಪಷ್ಟವಾಗಿ ನಾವು ಓದಲಿಕ್ಕೆ ಸಾಧ್ಯವಾಗ್ತಾ ಇದ್ದೇನೆ. ಇದು ಬರೆದಿರೋದು ನಮ್ಮ ಕರ್ತನಾದ ಯೇಸುಕ್ರಿಸ್ತನ ತಮ್ಮನಾದ ಯೂದನು. ಯಾರಿಗೆ ಬರೆದಿದೆ? ಯಹೂದ ಕ್ರೈಸ್ತವರಿಗೂ ಮತ್ತು ನಮಗೆಲ್ಲರಿಗೂ ಸೇರಿ ಹೊದುವಾದ ಒಂದು ಪತ್ರಿಕೆಯಾಗಿದೆ ಈ ಪತ್ರಿಕೆ. ಪೀಠಿಗೆಯಾಗಿ ಎಷ್ಟು ಹೆಚ್ಚು ಕಾರ್ಯಗಳು ಹೇಳಲಿಕ್ಕೆ ನಾನು ಬಯಸುವುದಿಲ್ಲ. ಈ ಪತ್ರಿಕೆಯಲ್ಲಿ ಹಲವಾರು ಪದಗಳಿಂದ ಆ ಬರೆಕಾರರು ನಮ್ಮನ್ನು ಕರೀತಾ ಇದ್ದಾನೆ, ಅಲ್ಲದರೆ ದೇವರು ನಮ್ಮನ್ನು ಕರೀತಾ ಇದ್ದಾನೆ. ಯಾರಾದರೂ ಹೋದ್ರಿ, ಮೊದಲನೇ ವಾಕ್ಯ, ಯೇಸು ಕ್ರಿಸ್ತನ ದಾಸನು ಯಾಕೋಬನ ತಮ್ಮನೂ ಆಗಿರುವ ಯೂದನು ತಂದೆಯಾದ ದೇವರಲ್ಲಿ ಪ್ರಿಯರಾದವರು ಪ್ರಿಯದಾದವರು ಯೇಸು ಕ್ರಿಸ್ತನಿಗಾಗಿ ಕರೆಯಲ್ಪಟ್ಟವರು ಯೇಸು ಕ್ರಿಸ್ತನಿಗಾಗಿ ಕರೆಯಲ್ಪಟ್ಟವರು ಆಗಿರುವವರಿಗೆ ಬರೆಯುವುದೇನೆಂದರೆ ದೇವರಿಂದ ಕರೆಯಲ್ಪಟ್ಟ ನಿಮಗೆ ಕರುಣೆಯು ಶಾಂತಿಯು ಪ್ರೀತಿಯು ಹೆಚ್ಚಾಗ. ನೋಡ್ರಿ, ನಮ್ಮನ್ನು ದೇವರು ಪ್ರೀತಿಸುತ್ತಾ ಇದ್ದಾನೆ, ನಾವು ದೇವರಿಗೆ ಪ್ರಿಯರಾಗಿದೆ. ಕೆಳಗಡೆ ಓದುವಾಗ ನಮ್ಮನ್ನು ಪರಿಶುದ್ಧರು ಎಂದು ಕರೀತಾ ಇದ್ದಾನೆ, ದ ಹೋಲಿ ಪೀಪಲ್. ಸ್ತೋತ್ರ. ನೋಡ್ರಿ, ದೇವರು ನಮ್ಮನ್ನು ಪ್ರೀತಿಸುತ್ತಾ ಇದ್ದಾನೆ. ಎಷ್ಟು ಜನರಿಗೆ ಸ್ವರ ಕೇಳಲಿಕ್ಕೆ ಸಾಧ್ಯವಾಗ್ತಾ ಇದ್ದಾನೆ. ಈ ಅಧ್ಯಾಯದ ವಿಷಯ ಯೂದ ಒಂದು ಪತ್ರಿಕೆ ಬರೀಲಿಕ್ಕೆ ಆತನಿಗೆ ಬೇಕಂತ ಕಾರ್ಯಗಳೆಲ್ಲ ಆತನು ರೆಡಿ ಮಾಡಿದರು. ವಿಷಯ ರಕ್ಷಣೆ. ಸೊ ಅದಕ್ಕೆ ಬೇಕಾದ ಎಲ್ಲ ಕಾರ್ಯಗಳು ಸರಿಯಾಗಿ ಅದು ಬರೀಲಿಕ್ಕೆ ಪ್ರಾರಂಭಿಸುವಾಗ ಪವಿತ್ರಾತ್ಮನ ಹೇಳಿದರು, ರಕ್ಷಣೆ ಬಗ್ಗೆ ಬರೀಬೇಡ, ಮತ್ತೆ ಯಾವ ಬಗ್ಗೆ ಬರೀಬೇಕು? ಮೂರನೇ ವಾಕ್ಯದ ಅರ್ಧ ಭಾಗದಲ್ಲಿ ಬರೆಯಲ್ಪಟ್ಟಿದೆ. ಓದ್ರಿ. ಪ್ರಿಯರೇ, ನಮಗೆ ಉದುವಾಗಿರುವ ರಕ್ಷಣೆಯ ವಿಷಯದಲ್ಲಿ ನಿಮಗೆ ಬರೆಯುವುದಕ್ಕೆ ಪೂರ್ಣ ಶಕ್ತಿಯಿಂದ ಪ್ರಯತ್ನ ಮಾಡುತ್ತಿದ್ದಾಗ ದೇವ ಜನರಿಗೆ ಶಾಶ್ವತವಾಗಿರುವಂತೆ ಒಂದೇ ಸಾರಿ ಒಪ್ಪಿಸಲ್ಪಟ್ಟ ನಂಬಿಕೆಯನ್ನು ಕಾಪಾಡಿಕೊಳ್ಳುವುದಕ್ಕೆ ಒಂದೇ ಸಲಿ ಒಪ್ಪಿಸಲ್ಪಟ್ಟ ನಂಬಿಕೆಯನ್ನು ಕಾಪಾಡು ಬಗ್ಗೆ ಬರೀಬೇಕೆಂದು ಹೇಳಿದರು. ಪೈಸಲೋ, ನೋಡ್ರಿ, ಆ ಭಾಗ ನಾನು ಆಮೇಲೆ ವಿವರಿಸಲಿಕ್ಕೆ ಭಾವಿಸ್ತೇನೆ. ರಚನೆ ಬಗ್ಗೆ ಬರಿಬೇಡ, ಮತ್ತೆ ಏನ್ ಬಗ್ಗೆ ಬರಿಬೇಕು? ನಮಗಾಗಿ ಇಟ್ಟಿರುವ ನಂಬಿಕೆ ಬಗ್ಗೆ ನೀವು ಬರಿಬೇಕು ಎಂದು ಅಪ್ಪಣೆ ಸಿಕ್ಕುವಾಗ ಆ ವಿಷಯದ ಬಗ್ಗೆ ಆತನು ಬರೀತಾ ಇದ್ದಾನೆ. ಇಲ್ಲಿ ಸೂಕ್ಷ್ಮವಾಗಿ ನಾವು ನೋಡುವುದಾದರೆ ಒಬ್ಬ ಸೈನಿಕನನ್ನು ನಾನು ನೋಡ್ತಾ ಇದ್ದೇನೆ, ಒಂದು ಸೈನ್ಯವನ್ನು ನೋಡುತ್ತಾ ಇದ್ದೇನೆ, ಶತ್ರುಗಳನ್ನು ನಾನು ನೋಡುತ್ತಾ ಇದ್ದೇನೆ. ಶತ್ರುಗಳನ್ನು ವಿವರಿಸಲಿಕ್ಕೆ ಸುಮಾರು 30 ಪದಗಳು ಯೂದನು ಈ 25 ವಾಕ್ಯದೊಳಗಡೆ ಒಳಗೊಳಿಸಿದ. ಅದು ಇನ್ನೊಂದು ವಿಷಯ, ಈಗ ನಾನು ಅದು ಹೇಳುವುದಿಲ್ಲ. ಅಲ್ಲೊಂದು ಶತ್ರುವಿದೆ, ಸೈನ್ಯಾಧಿಪನಿದೆ, ಸರ್ವ ಸೈನ್ಯಾಧಿಪನಿದೆ, ಸೈನ್ಯವಿದೆ.
ಇದರಲ್ಲಿ ನಮ್ಮ ಪಾಲು ಏನಾಗಿದೆ ನಾವು ಯೇಸುಕ್ರಿಸ್ತನಂದ ಸೈನ್ಯಾಧಿಪನ ಸೈನ್ಯದಲ್ಲಿರುವ ಸೈನಿಕರಾಗಿದ್ದೇನೆ ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ ಇಲ್ಲಿ ನಮಗೂ ತಿಳಿಯದೆ ನಮ್ಮ ವಶಕ್ಕೆ ಕೊಟ್ಟಿರುವ ಈ ನಂಬಿಕೆಯನ್ನು ಅಟ್ಯಾಕ್ ಮಾಡಲಿಕ್ಕೆ ಕೊರೋನಾ ವೈರಸ್ ತರ ನಮ್ಮ ಆತ್ಮೀಯ ಜೀವಿತ ಕೆಳಮಟ್ಟಕ್ಕೆ ತಳ್ಳಿ ಹಾಕಲಿಕ್ಕೆ ಸೈತಾನನು ಆತನ ಸೈನ್ಯವನ್ನು ಕಳಿಸುವಾಗ ನಮಗೆ ನಮ್ಮ ದೃಷ್ಟಿಯಲ್ಲಿ ಅದು ನೋಡಕ್ಕೆ ನಮಗೆ ಸಾಧ್ಯವಾಗ್ತಾ ಇಲ್ಲ ಆದರೆ ಆತ್ಮನಲ್ಲಿ ನಾವು ಹೋರಾಟ ಮಾಡುವಾಗ ಈ ಅಂಧಕಾರ ಶಕ್ತಿಗಳನ್ನು ಜಯಿಸಲಿಕ್ಕೆ ನಮಗೆ ಸಾಧ್ಯವಾಗುತ್ತೆ ಪ್ರಿಯರೇ ಅಟ್ಯಾಕ್ ಡಿಫೆಂಡ್ ಇದೆಲ್ಲ ಬರುವಾಗ ಒಂದು ಎರಡು ಉದಾಹರಣೆ ನಿಮಗೆ ಹೇಳುವಾಗ ಅರ್ಥ ಆಗುತ್ತೆ ಚೀನಾ ದೇಶದಲ್ಲಿ ಅಲ್ಲಿ ಒಂದು ಗ್ರೇಟ್ ವಾಲ್ ಆಫ್ ಚೈನಾ ಎಂದೇಳಿ ಒಂದು ಮಹಾತ್ಮೋದವನ್ನು ಇವತ್ತು ಕೂಡ ಇದೆ ಸುಮಾರು 6,000 ಕಿಲೋಮೀಟರ್ ಉದ್ದ ಇರುವ ಒಂದು ಕಾಂಪೌಂಡ್ ವಾಲ್ ಅದು ಕೋಟೆ ಆ 3 ಸಲಿ ಆ ಕೋಟೆ ಇರುವ ಕಲ್ಲೆಲ್ಲ ತೆಗೆಸಿ ಆ ಶತ್ರು ಸೈನ್ಯ ಒಳಗಡೆ ಬಂದಿದೆ ಎಂದು ಚರಿತ್ರದಲ್ಲಿ ನಾವು ಓದುತ್ತಾ ಇದ್ದೇನೆ ಇದೇ ಪ್ರಕಾರ ಒಂದು ಚರಿತ್ರ ಕರ್ನಾಟಕದಲ್ಲಿಯೂ ಹೇಳಲಿಕ್ಕಿದೆ 13ನೇ ಶತಮಾನದಲ್ಲಿ ಕಟ್ಟಲ್ಪಟ್ಟಂತಹ ಒಂದು ಕೋಟೆಯಾಗಿತ್ತು ಆ ಚಿತ್ರದುರ್ಗದಲ್ಲಿರುವ ಕಲ್ಲಿನ ಕೋಟೆ ವಿಜಯನಗರ ಎಂಬೆಯರ್ನ ಕಾಲದಲ್ಲಿ ನಾಯ್ಕಾಸ್ ಎಂದ ಅರಸರು ಆಡಳಿತ ಮಾಡುವಾಗ ಮೈಸೂರಿನಲ್ಲಿರುವ ಅರಸನಾದ ಹೈದರ್ ಅಲಿ ಆತನ ಸೈನ್ಯವನ್ನು ಈ ಕೋಟೆ ಅಟ್ಯಾಕ್ ಮಾಡೋಕ್ಕೆ ಕಳಿಸಿರುವುದು ಚರಿತ್ರದಲ್ಲಿ ನಾವು ಓದಲಿಕ್ಕೆ ಸಾಧ್ಯವಾಗುತ್ತೆ ಈ ಸೈನ್ಯವು ಬಂದು ಯಾರಿಗೂ ತಿಳಿಯದೆ ಕೋಟೆಯ ಕಲ್ಲುಗಳನ್ನು ನೀಗಿಸಿ ಒಳಗಡೆ ನುಂಗಲಿಕ್ಕೆ ಪ್ರಯತ್ನ ಮಾಡುವ ಆ ಸಂದರ್ಭದಲ್ಲಿ ಅಲ್ಲಿ ಕಾವಲಿಟ್ಟಿರುವ ಸೈನಿಕನು ಊಟ ಮಾಡೋಕ್ಕೆ ಮನೆಗೆ ಹೋಗಿದರು ಒಳಗಡೆ ಇದೆ ಮನೆ ನಾನು ಆ ಕೋಟೆ ಹೋಗಿ ಹಲವಾರು ಸರಿ ನೋಡಿದ್ದಾನೆ ನೀವು ಕೂಡ ನೋಡಬೇಕು ಆತನ ಹೆಂಡತಿ ಊಟ ಮಾಡಿ ಬರುವ ಯಜಮಾನರ ಕೈ ತೊಳಿಲಿಕ್ಕೆ ನೀರಿಗಾಗಿ ಒಂದು ಬಿಂಡಿಗೆ ನೀರು ತಗೊಳ್ಳೋಕೆ ಬಂದಾಗ ಶಬ್ದ ಕೇಳಿದರು ಅವಳು ಗೊತ್ತಾಯಿತು ಯಾವುದು ಅಟ್ಯಾಕ್ ಬರ್ತಾ ಇದ್ದಾನೆ ಬುದ್ಧಿವಂತಳಾದ ಬಹಳ ಲೆಜೆಂಡ್ ಆದ ಆ ಸಹೋದರಿ ಒಂದು ಒಣಕ್ಕೆ ತಗೊಂಡು ಬಂದು ಒಂದು ಹೋಳು ಮಾಡಿ ಒಳಗಡೆ ಪ್ರವೇಶಿಸುವ ಸೈನಿಕರ ತಲೆ ಮೇಲೆ ಒಡೆದು 1, 2, 3, 106 ಸೈನಿಕರನ್ನು ಕೊಂದಾಕಿದರು ಅದೊಳಗಡೆ ಯಜಮಾನರು ಬಂದು ಅವರಿಬ್ಬರು ಸೇರಿ ಆವತ್ತು ಅಲ್ಲಿ ಬಂದಿರುವ ಎಲ್ಲ ಸೈನಿಕರನ್ನು ಕೊಂದಾಕಿ ಆ ದೊಡ್ಡ ಆ ಸಮಸ್ಯೆಯಿಂದ ಬಿಡುಗಡೆ ಮಾಡಿರುವ ಚರಿತ್ರ ಆ ಕರ್ನಾಟಕದ ಚರಿತ್ರೆಗಳಲ್ಲಿ ಇತಿಹಾಸಗಳಲ್ಲಿ ಬರೆಯಲ್ಪಟ್ಟಿರುವುದನ್ನು ನೋಡಬಹುದು ನನ್ನನ್ನು ಕೇಳುವ ಪ್ರಿಯ ಸಹೋದರಿ ಸಹೋದರೇ ದೇವರು ನಿಮಗೆ ನಿಮ್ಮ ವಶಕ್ಕೆ ಕೊಟ್ಟಿರುವ ಆ ದೊಡ್ಡ ನಂಬಿಕೆ ಅದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ ಅದು ನಿಮ್ದಲ್ಲ ದೇವರು ನಿಮ್ಮ ವಶಕ್ಕೆ ಕೊಟ್ಟಿದ್ದಾನೆ ಅದು ನಾವು ಕಾಪಾಡಬೇಕು ಕಾಪಾಡಬೇಕೆಂದರೆ ನಾವು ಹೋರಾಟ ಮಾಡಬೇಕು ಪ್ರೈಸ್ ದಿ ಲಾರ್ಡ್ ಹೋರಾಟ ಮಾಡುವ ಸೈನಿಕರಾಗಿ ದೇವರು ನಮ್ಮನ್ನು ಕಂಡಿದ್ದೇನೆ ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ ನಿಮ್ಮ ವ್ಯಕ್ತಿಗತವಾದ ಆತ್ಮಿಕ ಜೀವಿತ ನಿಮ್ಮ ಕುಟುಂಬದ ಆತ್ಮಿಕ ಜೀವಿತ ನಿಮ್ಮ ಸಭಾ ಜೀವಿತ ಹಾಳು ಮಾಡಲಿಕ್ಕೆ ಕೆಳಮಟ್ಟಕ್ಕೆ ನಿಮ್ಮನ್ನು ತಳ್ಳಿ ಹಾಕಲಿಕ್ಕೆ ಆಮೇನ್ ವೈರಸ್ನ ಉಪಾಧಿಯಲ್ಲಿ ಸೈತಾನನು ಕಾರ್ಯ ಮಾಡುವಾಗ ಅದನ್ನು ಜಯಿಸಲಿಕ್ಕೆ ಸೈನಿಕರಾದ ನಾವು ಹೋರಾಟ ಮಾಡಬೇಕು ಪ್ರಿಯರೇ ಸೈನಿಕನು ಹೋರಾಟ ಮಾಡಲಿಕ್ಕೆ ಒಂದು 5 ಆಜ್ಞೆಗಳು ಸೈನಿಕರಿಗೆ ಕೊಡುವುದು ಈ ಅಧ್ಯಾಯದಲ್ಲಿ ಈ ಪುಸ್ತಕದಲ್ಲಿ ನಾವು ನೋಡುತ್ತಾ ಇದ್ದೇನೆ 3ನೇ ವಾಕ್ಯದಲ್ಲಿ ನಾವೇನ್ ಮಾಡಬೇಕು ಈ ನಂಬಿಕೆಗಾಗಿ ಹೋರಾಟ ಮಾಡಬೇಕು ದೇವರಿಗೆ ಸ್ತೋತ್ರ ಮೊದಲನೇದು ನಾವು ಹೋರಾಟ ಮಾಡಬೇಕು ದೇವರಿಗೆ ಸ್ತೋತ್ರ ಆಲ್ರೆಡಿ ನಾನು ಹೇಳಿದ ವಿಷಯ 2ನೇದಾಗಿ ನಾವು ನೋಡ್ತಾ ಇದ್ದೇನೆ 17ನೇ ವಾಕ್ಯ ಓದ್ರಿ 17ನೇ ವಾಕ್ಯ ಪ್ರಿಯರೇ ನೀವಾದರೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅಪೊಸ್ತಲರು ಮೊದಲು ಹೇಳಿದ ಮಾತುಗಳನ್ನು ಜ್ಞಾಪಕ ಮಾಡಿ ಮೊದಲು ಹೇಳಿದ ಮಾತಂದ್ರೆ ಏನದು ಆ ಕಾಲದಲ್ಲಿ ಬೈಬಲ್ ಇಲ್ಲ ಬಾಯಿ ಮಾತಿನ ಮೂಲಕ
ಯೇಸು ಕ್ರಿಸ್ತನ ಅಪೊಸ್ತಲರು ಹೇಳಿದ ಮಾತುಗಳು ಅವರ ಹೃದಯದಲ್ಲಿ ಇದೆ ಅದು ಜ್ಞಾಪಕ ಮಾಡಿಕೊಳ್ಳಿ ಈ ದಿನ ಮಾರ್ಗಗಳಲ್ಲಿ ಇದು ಬರೆದು ನಮ್ಮ ಕೈಗಳಲ್ಲಿ ಕರ್ತನು ಕೊಟ್ಟಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ ಕನ್ನಡ ಭಾಷೆಯಲ್ಲಿರುವ ಬೈಬಲ್ ಸುಂದರವಾದ ಬೈಬಲ್ ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ ಬೈಬಲ್ ಓದಬೇಕು ಹೇಗೆ ನಾವು ಹೋರಾಟ ಮಾಡಬೇಕು ಬೈಬಲ್ ಮೂಲಕ ಶತ್ರುವನ್ನು ನಾವು ಜಯಿಸಬೇಕಾಗಿದೆ ಶತ್ರುವನ್ನು ಜಯಿಸಬೇಕೆಂದರೆ ಹಲ್ಲೆಲೂಯಾ ನಾವು ವಾಕ್ಯ ಧ್ಯಾನ ಮಾಡಬೇಕು ಅದು ಓದಬೇಕು ಅದು ಅದಿನಂತೆ ನಾವು ನಡೆಯಬೇಕು ಪ್ರಿಯರೇ ಮೂರನೇದಾಗಿ ನಾವು ನೋಡುವಾಗ ಅಲ್ಲಿ ಅದನ್ನ ಇಪ್ಪತ್ತನೇ ವಾಕ್ಯ ಓದ್ರಿ ಪ್ರಿಯರೇ ನೀವಾದರೂ ನಿಮಗಿರುವ ಅತಿ ಪರಿಶುದ್ಧವಾದ ಕ್ರಿಸ್ತ ನಂಬಿಕೆಯನ್ನು ಆಧಾರ ಮಾಡಿ ಅತಿ ಪರಿಶುದ್ಧವಾದ ಕ್ರಿಸ್ತ ನಂಬಿಕೆಯನ್ನು ಆಧಾರ ಮಾಡಿ ಭಕ್ತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾ ಮೂರನೇದು ಭಕ್ತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಬೇಕು ಬಿಲ್ಡಪ್ ಎಂಬ ಪದ ಇಂಗ್ಲಿಷ್ ಅಲ್ಲಿ ಉಪಯೋಗಿಸಲ್ಪಟ್ಟಿದೆ ನಮ್ಮ ಕ್ರೈಸ್ತವ ಜೀವಿತ ಬೆಳೆಯಬೇಕು ರಕ್ಷಣೆ ಒಂದು ಆಗುವ ಹೆಂಗಿತ್ತು ಇವತ್ತು ಹೇಗೆ ಇದೆ ನಾವು ಬೆಳೆದಿದೆಯೋ ಬೆಳೆಯಬೇಕೆಂದರೆ ವಾಕ್ಯ ನಮಗೆ ಅಗತ್ಯವಾಗಿದೆ ಬೆಳೆಯಬೇಕೆಂದರೆ ಆತ್ಮ ಸುರಿಸಲ್ಪಟ್ಟ ಒಂದು ಜೀವಿತ ಆತ್ಮ ತುಂಬಿದ ಒಂದು ಜೀವಿತ ನಮಗೆ ಅಗತ್ಯವಾಗಿದೆ ಇದಿನ ಮಾರಗಳಲ್ಲಿ ಆತ್ಮಿಕವಾಗಿ ಬೆಳೆಯದೆ ಹೋದರೆ ಶತ್ರುವನ್ನು ಜಯಿಸಲಿಕ್ಕೆ ನಮಗೆ ಸಾಧ್ಯವಾಗುವುದಿಲ್ಲ ಆ ವಾಕ್ಯ ಮುಂದುವರಿಸುವಾಗ ಪವಿತ್ರಾತ್ಮ ಪ್ರೇರಿತರಾಗಿ ಪ್ರಾರ್ಥನೆ ಮಾಡುತ್ತಾ ನಾಲ್ಕನೇದು ಪವಿತ್ರಾತ್ಮ ಪ್ರೇರಿತರಾಗಿ ಪ್ರಾರ್ಥನೆ ಮಾಡಬೇಕು ಪೌಲನು ಹೇಳ್ತಾ ಇದ್ದಾನೆ ಬುದ್ಧಿಯಿಂದ ನಾನು ಪ್ರಾರ್ಥನೆ ಮಾಡ್ತಾನೆ ಆತ್ಮನಲ್ಲಿಯೂ ನಾವು ಪ್ರಾರ್ಥನೆ ಮಾಡ್ತಾನೆ ನನ್ನ ಪ್ರಕಾರ ಆತ್ಮನಲ್ಲಿರುವ ಪ್ರಾರ್ಥನೆ ಎಂದರೆ ಅನ್ಯ ಭಾಷೆಯಲ್ಲಿರುವ ಪ್ರಾರ್ಥನೆ ಎಂದರ್ಥ ಹೊದುವಾಗಿನ ಒಂದು ಕೂಡುವಾಗ ಡ್ರಮ್ಮಿನ ಸೌಂಡ್ ಸಿಕ್ಕುವಾಗ ಬರುವ ಆ ಅನ್ಯ ಭಾಷೆಯ ಬಗ್ಗೆ ಅಲ್ಲ ನಾನು ಮಾತನಾಡುದು ವ್ಯಕ್ತಿಗತ ಜೀವಿತದಲ್ಲಿ ನಮ್ಮ ರಹಸ್ಯ ಪ್ರಾರ್ಥನೆಯಲ್ಲಿ ಆತ್ಮನಲ್ಲಿ ತುಂಬಿ ಹಲ್ಲೆಲೂಯಾ ಅನ್ಯ ಭಾಷೆಗಳಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ಪ್ರೈಸ್ ದಿ ಲಾರ್ಡ್ ಹಲ್ಲೆಲೂಯಾ ಶತ್ರುವನ್ನು ಜಯಿಸಲಿಕ್ಕೆ ನಮಗೆ ಸಾಧ್ಯವಾಗುತ್ತೆ ಆತ್ಮನಲ್ಲಿರುವ ಪ್ರಾರ್ಥನೆಗೆ ಎಲ್ಲ ಕಟ್ಟುಗಳು ಲಯ ಮಾಡಲಿಕ್ಕೆ ಬೆಲವಿದೆ ಪ್ರಿಯರೇ ಆತ್ಮನಲ್ಲಿರುವ ಪ್ರಾರ್ಥನೆಗೆ ಬಾಗಿಲುಗಳು ಓಪನ್ ಆಗುವುದು ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತೆ ಆತ್ಮೀಗವಾಗಿ ಬೆಳೆಯಬೇಕು ಆತ್ಮನಲ್ಲಿ ನಾವು ಪ್ರಾರ್ಥನಾ ಮಾಡುವ ಸೈನಿಕರಾಗಿ ಬೆಳೆಯಬೇಕು ಕೊನೆಯದಾಗಿ ಅದು ಕಂಟಿನ್ಯೂ ಮಾಡುವಾಗ ಇಪ್ಪತ್ತೊಂದನೇ ವಾಕ್ಯ ನಿತ್ಯ ಜೀವಕ್ಕಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕರುಣೆಯನ್ನು ಎದುರು ನೋಡುತ್ತಾ ಪ್ರೈಸ್ ದಿ ಲಾರ್ಡ್ ಹಲ್ಲೆಲೂಯಾ ನಾಲ್ಕನೇದು ಸೈನಿಕರೇ ಈ ಲೋಕವು ನಮಗೆ ಶಾಶ್ವತವಲ್ಲ ಈ ಯುದ್ಧ ಮುಗಿಯುವ ಸಮಯ ಬರ್ತಾ ಇದ್ದೇನೆ ಯಾವಾಗಲೂ ಯುದ್ಧವಿಲ್ಲ ನಮ್ಮ ಸರ್ವ ಸೈನ್ಯಾಧಿಪನು ಆಕಾಶ ಮೇಘಗಳಲ್ಲಿ ಬರುವ ಸಮಯ ಹತ್ರವಾಗಿದೆ ಅದಕ್ಕಾಗಿ ಎದುರು ನೋಡುವರಾಗಿರ್ಲಿಕ್ಕೆ ಈ ದಿನ ಮಾರ್ಗಗಳಲ್ಲಿ ದೇವರು ನಮಗೆ ಸಹಾಯ ಮಾಡಲಿ ಪ್ರಿಯರೇ ಎಷ್ಟು ಜನರು ಆ ಯೇಸುವನ್ನು ಮುಖಾಮುಖಿಯಾಗಿ ನೋಡಲಿಕ್ಕೆ ಎದುರು ನೋಡುವರಾಗಿ ನನ್ನನ್ನು ಕೇಳುತ್ತಾ ಇದ್ದೇನೆ ಎಷ್ಟು ಜನರಿಗೆ ಆ ನಿರೀಕ್ಷೆ ಇದೆ ನಿತ್ಯ ಜೀವ ಕೊಡುವ ದೇವರು ಆ ಯೇಸು ಸ್ವಾಮಿ ಬರುವ ಸಮಯ ಹತ್ರವಾಗಿದೆ ಪ್ರಿಯರೇ ನಾವು ಹೇಗೆ ಇರಬೇಕು ಆ ವಾಕ್ಯದ ಕೆಳಗಡೆ ಇರುವ ವಾಕ್ಯ ಓದಿ ಈ ಸಂದೇಶ ಮುಕ್ತಾಯ ಮಾಡಲಿಕ್ಕೆ ಬಯಸುತ್ತೇನೆ ಓದಿ ಮುಗಿಸೋಣ ನಿಮ್ಮನ್ನು ದೇವರ ಪ್ರೀತಿಯಲ್ಲಿ ಕಾಪಾಡಿಕೊಳ್ಳಿರಿ ನಂಬರ್ ಒನ್ ನಾವು ಒಬ್ಬರಿಗೊಬ್ಬರು ದೇವರ ಪ್ರೀತಿಯಲ್ಲಿ ಕಾಪಾಡಿಕೊಳ್ಳಲಿ ಮುಖಾಮುಖಿಯಾಗಿ ನೋಡಕ್ಕಾಗ್ತಾ ಇಲ್ಲ ಅಟ್ಲೀಸ್ಟ್ ಫೋನ್ ಮಾಡ್ರಿ ದೇವರ ಪ್ರೀತಿಯಲ್ಲಿ ನಾವು ಮುಂದುವರಿಯಲಿಕ್ಕೆ ದೇವರು ಸಹಾಯ ಮಾಡಲಿ ಸೈನಿಕರೇ ನೆಕ್ಸ್ಟ್ ಕಾದಿರುವಾಗ ನಾವು ಮೊದಲನೇದಾಗಿ ಒಬ್ಬರಿಗೊಬ್ಬರು ಪ್ರೀತಿಸುವರಾಗಿರಬೇಕು ಎರಡನೇದು ಸಂದೇಹ ಪಡುವ ಕೆಲವರಿಗೆ ಕರುಣೆಯನ್ನು ತೋರಿಸಿರಿ ಸಂದೇಹ ಪಡುವ ಅಂದ್ರೆ ಏನರ್ಥ ಅವರಿಗೆ ದೃಢ ನಂಬಿಕೆ ಇಲ್ಲ ಅಂದವರಿಗೆ ಸಹಾಯ ಮಾಡೋಣ ನಿಮ್ಮ ಮಾತುಗಳ ಮೂಲಕ ನೆಕ್ಸ್ಟ್ ಅವರಿಗೆ ಅವರನ್ನು ಬೆಂಕಿಯ ಬಾಯೊಳಗಿಂದ ಉರಿಯುವ ಬೆಂಕಿಯ ಬಾಯಿಂದ ಕೆಲರನ್ನು ತಪ್ಪಿಸಿಕೊಳ್ಳುವ ಸೈನಿಕನಾಗಿರಬೇಕು ನಾವು ನ್ಯಾಯ ತೀರ್ಪಿಗಾಗಿ ನಿತ್ಯ ನರಕಕ್ಕಾಗಿ ಸಿದ್ಧರಾಗಿ ಓಡುತ್ತಾ ಇರುವ ಕೆಲ ವ್ಯಕ್ತಿಗಳನ್ನು ರಕ್ಷಣೆ ಮಾಡಲಿಕ್ಕಿರುವ ತ್ರಾಣ ಇರುವ ಸೈನಿಕರಾಗಿ
ಪ್ರಿಯರೆ ನಾವು ಬೆಳೆಯಬೇಕು ಪ್ರೈಸ್ ದಿ ಲಾರ್ಡ್ ಇದೇ ಸಮಯ ಈ ಕಾರ್ಯಗಳನ್ನು ಮಾಡುತ್ತಾ ಇರುವಾಗ ನಾವು ನಮ್ಮನ್ನೇ ಕಾಪಾಡಿಕೊಳ್ಳಬೇಕು ನಾವು 106 ಜನರ ಸಂಗಡ ಪ್ರಚಾರ ಮಾಡಿದ ನಂತರ ನಾವೇ ನರಕಕ್ಕೆ ಹೋಗಿದರೆ ಹೆಂಗಿರುತ್ತೆ ಸರ್ವಸೈನ್ಯಾಧಿಪನ ಹೇಳುತ್ತಾ ಇದ್ದಾನೆ ಹಲ್ಲೆಲೂಯ ಈ ಯೇಸುಕ್ರಿಸ್ತನ ಬರೋಣಕ್ಕಾಗಿ ನೀ ಕಾದಿರ್ರಿ ಅದೇ ಸಮಯ ಆಮೇನ ಆ ಡ್ರೆಸ್ ಧರಿಸಿಕೊಂಡು ಆತನಿಗಾಗಿ ನೀ ಕಾದಿರುವ ಅದೇ ಸಂದರ್ಭದಲ್ಲಿ ನೀವು ಬೀಳದೆ ನಿಮ್ಮ ಕಾಲುಗಳು ಆಮೇನ್ ಅಲ್ಲಿ ಬೀಳದೆ ನೀವು ನಿಮ್ಮನ್ನೇ ಕಾಪಾಡಿಕೊಳ್ಳಬೇಕು ಎಂದು ಆತನು ನಮಗೆ ಬೋಧನೆ ಕೊಡುವುದು ನಾವು ನೋಡುತ್ತಾ ಇದ್ದೇನೆ ಎಲ್ಲ ಕಣ್ಣುಗಳು ಮುಚ್ಚಲ್ಪಡಲಿ ನಾವು ಪ್ರಾರ್ಥನೆ ಮಾಡೋಣ ಪ್ರಿಯರೇ ನಾವೊಂದು ಯುದ್ಧ ಭೂಮಿಯಲ್ಲಿದೆ ಶತ್ರು ನಮಗೆ ವಿರುದ್ಧವಾಗಿ ವೈರಸ್ಸಿನ ಬಾವಿಯಲ್ಲಿ ನಮ್ಮ ಆತ್ಮೀಯ ಜೀವಿತವನ್ನು ಕೆಡಿಸಲಿಕ್ಕೆ ಆತ್ಮೀಯವಾದ ಬೆಳವಣಿಗೆಯನ್ನು ತಡೆ ಮಾಡಲಿಕ್ಕೆ ಅತಿ ಪವಿತ್ರವಾದ ನಂಬಿಕೆ ನಮ್ಮಿಂದ ತೆಗೆದಾಕಲಿಕ್ಕೆ ಶತ್ರು ಪ್ರಯತ್ನ ಮಾಡುವಾಗ ಹಲಲಿ ದಿನಮಾರಗಳಲ್ಲಿ ನಾವೇನು ಮಾಡಬೇಕು ಎಂದು ಈ ಪತ್ರಿಕಾ ಮೂಲಕ ನಾವು ಕೇಳುತ್ತಾ ಇದ್ರು ಈ ನಂಬಿಕೆಗಾಗಿ ನಾವು ಹೋರಾಟ ಮಾಡುವ ಸೈನಿಕರಾಗಿರೋಣ ದೇವರ ವಾಕ್ಯಕ್ಕೆ ಪ್ರಾಮುಖ್ಯ ಕೊಡುವರಾಗಿರೋಣ ಆತ್ಮೀಯ ಅಭಿವೃದ್ಧಿ ಮಾಡುವರಾಗಿ ಆಮೇನ್ ವಾಕ್ಯದಲ್ಲಿ ಪವಿತ್ರಾತ್ಮನಲ್ಲಿ ಸತ್ಕಾರ್ಯಗಳನ್ನು ಮಾಡುವ ಮೂಲಕ ಆತ್ಮೀಯ ಬೆಳವಣಿಗೆ ಉಳ್ಳವರಾಗಿರ್ಲಿಕ್ಕೆ ಪರಿಪಕ್ವತೆಗೆ ಬೆಳೀಲಿಕ್ಕೆ ಈ ದಿನಮಾನಗಳಲ್ಲಿ ದೇವರು ನಮಗೆ ಸಹಾಯ ಮಾಡಲಿ ಮತ್ತೆ ನಮ್ಮ ಪ್ರಾರ್ಥನೆಗೊಂದು ಬದಲಾವಣೆಗೆ ಅಗತ್ಯ ಬುದ್ಧಿಯೊಂದಿರುವ ಪ್ರಾರ್ಥನೆ ಬೇಕು ಆದರದಿಂದ ಮಿಗಿಲಾಗಿ ಸೈನಿಕನೇ ಆತ್ಮನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಅನ್ಯ ಭಾಷೆಗಳಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಅಂಧಕಾರ ಶಕ್ತಿಗಳಿಗೆ ವಿರುದ್ಧವಾಗಿ ಪ್ರಾರ್ಥನೆಯಲ್ಲಿ ಹೋರಾಟ ಮಾಡುವ ಸೈನಿಕನಾಗಿ ಬೆಳೆಯಲಿಕ್ಕೆ ದೇವರು ನಮಗೆ ಸಹಾಯ ಮಾಡಲಿ ಅದು ಮಾತ್ರವಲ್ಲ ಯೇಸು ಕ್ರಿಸ್ತನ ಬರೋಣಕ್ಕೆ ಬಹಳ ಹತ್ತಿರವಾಗಿದೆ ಅದಕ್ಕಾಗಿ ನಾವು ಕಾದಿರೋಣ ಈ ಸಂದರ್ಭದಲ್ಲಿ ಸಂದೇಹದಲ್ಲಿರುವ ಕೆಲ ವ್ಯಕ್ತಿಗಳಿಗೆ ರಕ್ಷಣೆ ಕೊಡಲಿಕ್ಕೆ ಉರಿಯುವ ಬೆಂಕಿಯಿಂದ ಕೆಲ ವ್ಯಕ್ತಿಗಳಿಗೆ ವಿಮೋಚನೆ ಕೊಡಲಿಕ್ಕೆ ಈ ದಿನಮಾನಗಳಲ್ಲಿ ದೇವರಿಂದ ಬಲವಾಗಿ ಉಪಯೋಗಿಸಲ್ಪಡುವಂತೆ ಉತ್ತಮ ಸೈನಿಕನಾಗಿ ಮುಂದುವರಿಯುವಂತೆ ದೇವರು ನಮಗೆಲ್ಲರಿಗೂ ಸಹಾಯ ಮಾಡಲಿ ಪ್ರಾರ್ಥಿಸೋಣ. ನಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿ ಮಾಡುವ ಪರಲೋಕದ ತಂದೆ, ಈ ಒಳ್ಳೆ ಸಂದರ್ಭಕ್ಕಾಗಿ ಸ್ತೋತ್ರ. ಯೇಸುವೆ, ಈ ಬೆಳಗಿನ ಜಾವದಲ್ಲಿ ಎಲ್ಲ ವಿಶ್ವಾಸಿಗಳನ್ನು, ಎಲ್ಲ ಕುಟುಂಬಗಳನ್ನು ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಕಠಿಣವಾದ ಒಂದು ಸಮಯದಲ್ಲಿ ನಾವು ಅದು ಹೋಗ್ತಾ ಇದ್ದೇನೆ ಸ್ವಾಮಿ. ಈ ದಿನಮಾನಗಳಲ್ಲಿ ನೀವು ನಮ್ಮ ವಶಕ್ಕೆ ಕೊಟ್ಟಿರುವ ಆ ನಂಬಿಕೆಗಾಗಿ ಹೋರಾಟ ಮಾಡಲಿಕ್ಕೆ, ಅದು ಕಾಪಾಡಿಕೊಳ್ಳಲಿಕ್ಕೆ, ಅದು ತನ್ನಿಗೆ ಆಗದೆ ಕರ್ತನೆ ಅದು ಬೆಳೆಯುವ ಒಂದು ಅನುಭವದಲ್ಲಿ ಮುಂದುವರಿಸಲಿಕ್ಕೆ ನಮಗೆ ಕೃಪೆ ನೀಡಬೇಕೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಸ್ವಾಮಿ. ವಾಕ್ಯಕ್ಕೆ ಪ್ರಾಮುಖ್ಯತೆ ಕೊಡಲಿಕ್ಕೆ, ಆತ್ಮನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಕರ್ತನೇ ಈ ದಿನಮಾನಗಳಲ್ಲಿ ನಮಗೆ ಸಹಾಯ ಮಾಡು. ಈ ದಿನಮಾನಗಳಲ್ಲಿ ನಿಮ್ಮ ಬರೋಣಕ್ಕಾಗಿ ಕಾದಿರಲಿಕ್ಕೆ, ಕೆಲ ವ್ಯಕ್ತಿಗಳಿಗೆ ರಕ್ಷಣಾ ಮಾರ್ಗಕ್ಕೆ ತರಲಿಕ್ಕೆ, ಸಂದೇಹದಲ್ಲಿರುವ ಹಿಂಜಾರಿ ಹೋಗಿರುವ ಕೆಲ ವ್ಯಕ್ತಿಗಳನ್ನು ಬಲಪಡಿಸಲಿಕ್ಕೆ ನಾವೆಲ್ಲರನ್ನು ಉಪಯೋಗಿಸಬೇಕೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಪ್ರಾರ್ಥನೆ ವಿಜ್ಞಾಪನೆ ಕೇಳೋದಕ್ಕಾಗಿ ಸ್ತೋತ್ರ. ರೋಗಿಗಳಾಗಿ ಯಾರಾದರೂ ಇರಿದರೆ ಅವರನ್ನು ಗುಣಪಡಿಸು ಸ್ವಾಮಿ. ಆರ್ಥಿಕವಾದ ಸಮಸ್ಯೆಯಲ್ಲಿರುವವರನ್ನು ಬಲಪಡಿಸು. ಮೆಡಿಕಲ್ ಫೀಲ್ಡಲ್ಲಿ ಕೆಲಸ ಮಾಡುವ ವ್ಯಕ್ತಿಗಳನ್ನು ಅವ್ರಿಗೆ ಬೇಕಂತ ಆರೋಗ್ಯವನ್ನು ಕೊಟ್ಟು ನೀವು ಅವರನ್ನು ಅನುಗ್ರಹಿಸಬೇಕೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮುಪ್ಪಿನ ಪ್ರಾಯದಲ್ಲಿರುವ ನಮ್ಮ ತಂದೆ ತಾಯಿಗಳನ್ನು ಅನುಗ್ರಹಿಸು ಸ್ವಾಮಿ. ಸಭೆಯಾಗಿ ನಮ್ಮನ್ನು ಅನುಗ್ರಹಿಸು. ಪ್ರಾರ್ಥನೆ ವಿಜ್ಞಾಪನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸು ಸ್ವಾಮಿ ಹೆಸರಿನಲ್ಲಿ ವಿನಿದಪೂರ್ವವಾಗಿ ನಾವು ಬೇಡಿ ಹೊಂದಿದ್ದೇವೆ ತಂದೆಯೇ. ತಂದೆಯಾದ ದೇವರ ಪ್ರೀತಿಯು ನಮ್ಮ ಕರ್ತನ ಆದೇಶ ಕುಸನ ಕೃಪೆ ಪವಿತ್ರ ಆತ್ಮನ ನ್ಯೂನ್ಯತೆ ಸಂಸರ್ಗವು ಕಾವಲು ನಮ್ಮೆಲ್ಲರ ಸಂಗಡ ಆತನ ಬರೋಣಕ್ಕ ತನಕ ಎಂದಿಗೂ ನೆಲೆಗೊಂಡಿರಲಿ. ಆಮೇನ್. ಥ್ಯಾಂಕ್ ಯು.